ಭೀಷ್ಮ ದ್ರೋಣರು ಬಿದ್ದರು, ಇನ್ನು ಯುದ್ಧ ಮಾಡಬೇಕೆಂದು ಬೋಧಿಸುತ್ತಿರುವ ನೀವು ಮಾವ ಶಕುನಿ. ಅಯ್ಯೋ, ಯುದ್ಧದಿಂದ ನಾಡೆಲ್ಲ ಹಾಳಾಗಿ ಗೂಬೆಗಳ ಗೂಡಾಗಿ ಸುಡುಗಾಡಾಗುವ ಸಮಯ ಒದಗಿದ್ರು ಶಕುನಿ ಮಾವನು ಬಿಡಲಲ್ಲನು ತನ್ನ ಒಂಟಿ ಹಿಡಿತ. ಸಾಯುವವರು ನಾವು ಬಡಪಾಯಿಗಳು, ಮಾವನಿಗೇನು ಮೆರೆಯುತ್ತಿರುವ ನಾನು ಬಂಗಾರದ ಹೊಟ್ಟೆ ಡೊಳ್ಳಾಗಿ. ಶೆರೆಗೂ ಸೈನಿಕನಿಗೂ ಅಗದಿ ಸಮೀಪದ ಹತಗಡಿ. ಸೈನಿಕನ ಪೋಷಕ ಮೈ ಮೇಲೆ ಹಾಕಿಕೊಂಡ ಕೂಡಲೇ ಹಾರಿ ಬಂದಳು ಹತ್ತಿರ ಈ ಬಹದ್ದೂರಿ. ತಾಯಿ ಶಂಕರಿ ಒಳಗೋಗು. ಖಡ್ಗವನ್ನು ಕಾಣುತ್ತಲೇ ಕೈ ಕಾಲುಗಳನ್ನು ಕಳೆದುಕೊಳ್ಳುವ ಈ ನವಿಲಿ ಪಕ್ಕನ ಮೈಗೇರಿಸಿದ ಸೈನಿಕನ ಪೋಷಾಕ ಆ ಶಂಕುದತ್ತ. ಈ ಬಿಳಿ ಬಣ್ಣದ ಪೋಷಾಕ ಪಾಂಡವರ ಸೈನಿಕ ಪೋಷಾಕದಂತೆ, ಕೌರವರ ಸೈನಿಕರ ಪೋಷಾಕ ಕರಿ ಬಣ್ಣದ್ದು. ಗೂಢಾಚರಣೆ ಕೆಲಸವಂತ್ರಿ ಇನ್ನೊಂದು, ಅದಕ್ಕಾಗಿ ಪೋಷಾಕದಲ್ಲಿ ಆದಲು ಬದಲು, ಮುಂದೆ ಕಟ್ಟಿದೆ ಕಂಚಿ ಬದಲು. ಇವರು ಬೆಟ್ಟವ್ರ ಕಂಚಿ ಹಾರಿತು ಇರುವುದ್ರಿ ಸತ್ತಿತು. ಲೇ ಮಾವ, ಲೇ ಶಕುನಿ ಮಾವ, ನಿನ್ನ ಮನೆ ಹಾಳಾಗ ನನ್ನಂತ ಹಿಡಿದು ತಂದ ನಾಯಿ ಮಿಕ ಹಿಡಿದಿತ್ತ. ಇಷ್ಟು ಸಹ ತಿಳಿಯದ ಶಕುನಿ ಮಾವನಿಗೆ ಎಷ್ಟೊಂದು ಮಾತು ಕೊಟ್ಟಿರುವ ದುರ್ಯೋಧನ ಮಹಾರಾಜರು. ಏ ಮಾವ, ಏ ಮಂಜುಗಣ್ಣಿನ ಮಾವ, ಮಂಜುಗಣ್ಣಿನ ಮಾವ, ಕುಂತ ಕುತಂತ್ರದ ಮಾವ, ಕುಲಕ್ಕೆ ಕೊಡಲೆಯ ಕಾವ, ತಿಳಿದಿಲ್ಲ ಕೌರವದ ಈ ಭಾವ. ಮಂಜುಗಣ್ಣಿನ ಮಾವ, ಇವನ ವಿಚಿತ್ರ ಪ್ರವೃತ್ತಿ ಸಂಶಯಾಸ್ಪದವಾಗಿ ನೀನಾರಂಭದನು ವಿಷಯ ನುಡಿದರೆ 100 ವರ್ಷಗಳು ತುಂಬಿದವು ನವಲಿ ಪಕ್ಕ. ನವಲಿ ಪಕ್ಕ ಹೂನ್ರಿ, ನನ್ನ ಹೆಸರು ನವಲಿ ಪಕ್ಕ, ನಮ್ಮ ಅಪ್ಪನ ಹೆಸರು ಹೊನ್ನೆ ಕೊಕ್ಕ, ಅಡ್ಡ ಹೆಸರು ಸಕ್ಕರೆ ಮೊಕ್ಕ. ನೀನು ಏಸಕ್ಕಾಗಿ ಪೋಷಕನ ಹಾಕಿಕೊಂಡಿರುವೆ? ಬುದ್ಧಿ ನಾ ಹಾಕೊಂಡಿಲ್ರಿ, ಹಿಡಿದು ತೊಡಿಸ್ಯಾರ. ಯಾರು? ಶಕುನಿ ಮಹಾರಾಜ ಶಿಷ್ಯೋತ್ತಮ ಶಂಕದತ್ತರಿ, ಸಾಮ್ರಾಟರ ಸೈನ್ಯಕ್ಕೆ ನಾನು ಬರ್ತೀನ್ರಿ. ಮೊದಲು ತೊಟ್ಟ ಕರಿ ಪೋಷಕ ತೆಗೆದು ಸಿಕ್ಕಿಸಿದ ಮೈಗೆ ಈ ಬಿಳಿ ಪೋಷಕ. ನನಗೆ ನಮ್ಮ ಮಾವನವರ ಗೂಢಾಚರಣೆ ಕೆಲಸವಂತೆ ಹೇಳಿ ಕೊಟ್ಟಿರುವರು. ಪ್ರಭು, ನನ್ನ ಜೀವಕ್ಕೆ ಭಯವಿಲ್ಲವೆಂದು ಅಭಯ ಕೊಟ್ಟರೆ.
ಜೀವಕ್ಕೇನು ಭಯವಿಲ್ಲವೆಂದು ಪಾಂಡವರ ಗುಡಾರದಲ್ಲಿ ಒಂದು ಕೆಂಪು ಬಣ್ಣದ ಕುತನೆಯ ಗುಡಾರ ಇದೆ ಅಂತೆ. ಅದಕ್ಕೆ ನಾನು ಕೊಳ್ಳಿ ಕೊಡ್ಬೇಕಂದ್ರಿ ಅದಕ್ಕೆ ನೀನು ಆಗಿರುವೆಯ ಸಿದ್ಧ ಇಲ್ಲ. ನನ್ನ ಕದ ಕಟ್ಟಿ ರಾಜಾಜ್ಞೆ ಹಗಳಿ ಜಡಿದು ಕೊಳ್ಳಾಗ ಘೋರ ಗರ್ಮದ ಬುದ್ಧಿ ಕಟ್ಟಿ ಹಟ್ಟಿ ಬಿಟ್ರು. ನನ್ನ ಬುದ್ಧಿ ನಿಮ್ಮ ಕಾಲಿಗೆ ಬಿತ್ತು. ಅದಾಗದು ಬೆಳಗಾಗುವ ತನಕ ಬಂಧನದಲ್ಲಿ ಹರಿಯದ ಹೆಂಡತಿ ಗಂಡನ್ರಿ. ಹೋದರೆ ನಿನ್ನ ಜೀವಕ್ಕೇನು ಭಯವಿಲ್ಲವೆಂದು ಯಮಗೆ ಬಿದ್ದಿಗಲೋ ಹೊರೆಯುವ ಶಕ್ತಿಯನ್ನು ಸಾಯುವನು ಅವಿವೇಕನ ಹೆಕ್ಕೆಯನ್ನಿಸಿ ನವನಿ ಪಕ್ಕ ಮುಂದೆ